ಮಂಚಯ್ಯ. ಬುದ್ಧಿ ಬುದ್ಧಿ. ಎಲ್ಲಿ ಮಂಚಯ್ಯ? ಸಾಲ ಇಸ್ಕೊಂಡು ಬಡ್ಡಿನೂ ಇಲ್ಲ, ಅಸ್ಲು ಇಲ್ಲ, ಹಿಂಗಾದ್ರೆ ಹೆಂಗೆ ಮಂಚಯ್ಯ? ಬುದ್ಧಿ, ನೀವೇ ನೋಡ್ತಿದ್ದೀರಲ್ಲ ಬುದ್ಧಿ, ಮಳೆನೂ ಇಲ್ಲ ಬೆಳೆನೂ ಇಲ್ಲ. ಈ ವರ್ಷ ಫಸ್ಲಾದ ತಕ್ಷಣ ನಿಮ್ಮ ಸಾಲ ಕೊಟ್ಬಿಡ್ತೀನಿ ಬುದ್ಧಿ. ನೀ ದುಡ್ಡು ಕೊಡೋವರೆಗೂ ನೀ 2 ಎತ್ತುಗಳನ್ನ ನಮ್ಮನೆ ಹತ್ರ ಕಟ್ಕೋತೀನಿ ಅಷ್ಟೇ. ಹೇ ರಾಮ, ಅಟ್ಟೋ. ಬುದ್ಧಿ ಬೇಡ ಬುದ್ಧಿ, ಬುದ್ಧಿ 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 ಬೇಡ ಬುದ್ಧಿ. ರೈತ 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 ಅನ್ನ ಕೊಡುವ ತಾತ, ಜೀತ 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 ದೊರೆಗಳು ಬೆಳೆಸಿದ ಕೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಅಯ್ಯೋ ದೇವ್ರೆ, ಮಳೆನೂ ಇಲ್ಲ ಬೆಳೆನೂ ಇಲ್ಲ, ನನ್ನ 2 ಎತ್ತುಗಳು ನನ್ನ ಹತ್ರ ಇಲ್ಲ. ಹೆಂಗಪ್ಪ ಅವ್ರ ಸಾಲ ತೀರಿಸ್ಲಿ ನಾನು? ಓ ನನ್ನ ಮಳೆರಾಯ, ತೋರಿ ಬಾರಪ್ಪ ನಮ್ಮ ಮ್ಯಾಲ ದಯ. ಕುಡಿಲಾಕ ನೀರಿಲ್ಲ, ದನ ಕರಿಗೆ ಮೇವಿಲ್ಲ, ಊರಾಗ ಇದ್ದ ಬಿದ್ದ ಜನ ಎಲ್ಲ ಗುಳೆ ಎದ್ದು ಹೋಗಾಕತೈತಿ. ಇಂಥ ಭೀಕರ ಪರಿಸ್ಥಿತಿಗೆ ಪರಿಹಾರ ನೀಡಾವ ನೀ ಅಲ್ದ ಮತ್ಯಾವ ಮಹಾತ್ಮ ಪುಣ್ಯಾತ್ಮನಿಂದನೂ ಸಾಧ್ಯ ಇಲ್ಲ. ಇರುವೆ 84 ಲಕ್ಷ ಜೀವರಾಶಿಯ ಜೀವಾಳವೇ ನೀನು. ಈ ಮಾನವರು ಮಾಡಿದ ಮಹಾ ಅಪರಾಧ ಮನ್ನಿಸಿ ವರ ನೀಡು. ಈ ಜಗದ ಜೀವಿಗಳೆಲ್ಲ ಸುಖವಾಗಿರುವುದಕ್ಕ ಕೃಪೆ ಮಾಡು. ಬಾರಪ್ಪ ಮಳೆರಾಯ, ಮುಗಿತೇವೋ ನಿನಗ ಕೈಯ. ಹಳ್ಳ ಕೊಳ್ಳೆಲ್ಲ ತುಂಬಿ ಹರಿಯೋ ಆ. ವರುಣ ದೇವ ನಿನ್ನ ಕರುಣೆ ತೋರಿ ಬಾ ಇಳಿದು ಧರಣಿ ಮ್ಯಾಗ, ಮುನಿಯ ಬ್ಯಾಡೋ ನಮ್ಮ ಮ್ಯಾಗ. ಆಹಾ, ಹಸಿರ ಬಳ್ಳಿಗಳು ಉಸಿರ ಗಟ್ಟಿ ನಿನ್ನ ಹೆಸರ ನೆನೆಯತಾವ, ನೀ ಬರಲಿಕ ಹೆಂಗ ಬದುಕತಾವ. ಮರದ ಎಲಿ ಉದುರಿ ಬರದ ಬಿಸಿಗೆ ಮರ ಬರಲ ಕಾಣತಾವ, ತಳದನ ಬೇರ ಬಳಲತಾವ. ಆಹಾ, ಉರಿವ ಬಿಸಿಲಿಗೆ ಕೆರೆಯು ಬಾವಿ ಬತ್ತಿ ಬಾಯಿ ತೆರೆಯತಾವ, ಬಾ ಅಂತ ನಿನ್ನ ಕರಿಯತಾವ. ಸಾಕು ಪ್ರಾಣಿಗಳ ಮೂಕ ವೇದನೆಯ ಯಾಕ ನೋಡವಲ್ಲಿ, ನನ್ನ ಕರಿ ಕೂಗ ಕೇಳವಲ್ಲಿ. ಆಹಾ, ರೈತ ನಿನ್ನ ನಂಬಿ ಸೋತ ಕುಂತಾನ ಕರುಣೆ ತೋರವಲ್ಲಿ, ಬರಗಾಲ ಪವಣೆ ಕಳಿಯವಲ್ಲಿ. ಹರಣ ಹಾರತಾವ ವರುಣ ದೇವನೇ, ನೀಡಬ್ಯಾಡ ಶಾಪ, ನೀಗಿಸು ಬಂದು ಜಗದ ತಾಪ. ಸೂರ್ಯ ಬರುತ್ತಾನೋ, ಸವಿಲಾಲಿಯ ತಾಯಿ ಹೇಳೆಯ ಎಂದು ಧರೆಗೆ ಆ ಚಂದ್ರ ಬರುತ್ತಾನೋ. ಕನಿ ಕೇಳದೇನು ಕೇಳಯ್ಯ ನೀನು, ಕನಿ ಕೇಳದೆ
ಎದೆ ಕೂಗನು, ಈ ತಾಯಿ ಎದೆ ಕೂಗನು. ಆಕಾಶ ಭೂಮಿಯ ಮಡಿಲಲ್ಲಿ ಬೆಳೆದಂತ ಮುದ್ದಾದ ಮಗುವೇನೇ ಈ ಪ್ರೀತಿ, ಎಲ್ಲರ ಹೃದಯದಲ್ಲಿ ಅರಳುತ್ತ ನಲಿಯುತ್ತ ತಂಪೆರೆವ ತಂಗಾಳಿ ಈ ಪ್ರೀತಿ. ಇದು ಎಲೆ ಎಲೆಯಲ್ಲೂ ನೆಲೆಸಿರೋ ಹಸಿರು, ಎದೆ ಎದೆಯಲ್ಲೂ ಕಲೆತಿರೋ ಉಸಿರು, ಮನಗಳ ನಡುವಿನ ಸೇತುವೆ ಈ ಪ್ರೀತಿ. ಪ್ರೀತಿಯ ಭಾವಗಳೇನೆ ಭೂಮಿಯ ಮೇಲಿನ ಬಣ್ಣಗಳು, ಪ್ರೀತಿನೇ ಇಲ್ಲದೆ ಹೋದರೆ ಬಣ್ಣಗಳೆಲ್ಲುಂಟು. ಪ್ರೀತಿಯ ರೂಪವೇ ತಾನೇ ಎಲ್ಲೆಡೆ ಚೆಲ್ಲಿರೋ ಚೆಲುವುಗಳು, ಪ್ರೀತಿನೇ ಇಲ್ಲದೆ ಹೋದರೆ ಚೆಲುವಿನೆಲ್ಲುಂಟು. ರೈತ ಮನಮೆಚ್ಚಿ ಅವರಿಗೆ ಗೌರವ ಸಮರ್ಪಣೆ ಹಾಗೂ ಮಕ್ಕಳಿಗೆ ಸಿಹಿಯನ್ನ ನೀಡಬೇಕಂತ ಹೇಳಿ ಅವರು ತುಂಬಾ ಆಸೆ ಪಟ್ಟು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಗೌರವ ಸಮರ್ಪಣೆ ನೀಡಿದ್ದಾರೆ. ಆ ರೈತರಿಗೆ ಕೂಡ ನಮ್ಮ ಶಾಲಾ ಪರವಾಗಿ ಮಕ್ಕಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಣ.